ದೇವಾ ಶ್ರೀ ಸಂಗಮೇಶ್ವರ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊರಟಿದ್ದೇನೆ. ನಿನ್ನ ಕೃಪಾ ಕಂಟಾಕ್ಷ ಸದಾ ಈ ನಿರುದ್ಯೋಗಿ ಮೇಲಿರಲಿ ತಂದೆ. ಇದೋ ನನ್ನ ದೀರ್ಘದಂಡ ನಮಸ್ಕಾರಗಳು. ತಂದೆ, ಈ ಸಂದೀಪ್ ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನು. ಅದು ಪ್ರೀತಿ. ಈ ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸ್ ಆಗಿರುವೆ. ಇನ್ನು ಈ ಮದುವೆ ಎಂಬ ಸಂದರ್ಶನದಲ್ಲಿ ಈ ಸಂದೀಪನು ಈ ಎರಡು ಪರೀಕ್ಷೆ ಪಾಸ್ ಮಾಡಿದರೆ ಈ ಸಂದೀಪ್ ಸದಾ ನಿನ್ನ ದಾಸನ ಸೇವೆ ಮಾಡುವನು. ಓಹೋ, ವೇಳೆ ತುಂಬಾ ಹೊತ್ತಾಯ್ತು. ನನ್ನ ಪ್ರೇಮದ ಗೆಳತಿ ದೀಪ ಇನ್ನು ಯಾಕೆ ಬರಲಿಲ್ಲ? ಓಹೋ, ಒಂದೇ ಬಂದು ತುಂಬಾ ಹೊತ್ತಾಯ್ತಾ? ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ಆ ದೀಪ, ನಾನು ನಾಳೆ ಒಂದೇ ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ. ಏನು ಒಂದು ವಾರದ ಮಟ್ಟಿಗೆ? ಯಾಕೆ? ಪೊಲೀಸ್ ಪರೀಕ್ಷೆ ಬರೆಯೋದು, ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ. ಒಂದು ವಾರ ಅಲ್ಲ ಸಂದೀಪ್, ಒಂದು ಗಳಿಗೆ ಕೂಡ ನಿಮ್ಮನ್ನು ಬಿಟ್ಟಿರೋಕೆ ನನ್ನದಾಗೋದಿಲ್ಲ, ನಿಮಗೆ ಗೊತ್ತಾ? ದೀಪ, ಈ ಮಾತು ಸುದ್ದು ಸುಳ್ಳದು ನಿನ್ನದು. ಹೀಗೆ ಮಾತಾಡ್ತಾ ಇದ್ದೀರಾ? ನನ್ನ ಪ್ರೀತಿಯ ಮೇಲೆ ನಿಮಗೆ ಅಪನಂಬಿಕೆ? ಹೌದು ದೀಪ, ಒಂದು ಗಳಿಗೆ ಬಿಟ್ಟಿರಲು ಆಗದು ಎಂದು ಹೇಳುತ್ತಿರುವೆ. ಆದರೆ ನಾನು ಎರಡು ಗಂಟೆಯಿಂದ ನಿನಗೋಸ್ಕರ ನಾನು ಕಾಯ್ತಿರ್ಬೇಕು, ಗೊತ್ತಾ? ಸಂದೀಪ್, ಇದು ನೀವಾಡುವ ಮಾತೆ? ಹೌದು ದೀಪ, ಹೌದು. ಸಂದೀಪ್, ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡು ಎಷ್ಟೇನಾ, ನಿಮ್ಗಾಗಿ ನನ್ನ ಪ್ರಾಣ ಕೊಡೋದು ಕೂಡ ಸಿದ್ಧ ನಾನು. ದೀಪ, ಪ್ರೀತಿಯ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ರೆ ಆತುರದಿಂದ ನನ್ನನ್ನು ನೋಡಲು ನಮ್ಮ ಓಣಿ ಅಂಗಡಿಗೆ ಓಡಿ ಓಡಿ ಬರುತ್ತೆ. ಸಂದೀಪ್, ನೀವೇನು ಗಂಡಸರು ಏನು ಹೇಳಿ ಬಂದ್ಬಿಡ್ತೀರಿ? ಅದು ಹೆಣ್ಮಕ್ಳು ಹಾಗಲ್ಲ, ಎಲ್ಲರ ಕಣ್ ತಪ್ಪಿಸಿ ಬರಬೇಕಾದ್ರೆ ಏಳು ಸುತ್ತಿನ ಕೋಟಿನೇ ದಾಟಿ ಬಂದಂತೆ ಆಗುತ್ತೆ, ಗೊತ್ತಾ ನಿಮ್ಗೆ? ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ಮಾಡಿದೀಯಾ ಈ ನನ್ನ ಮನ? ನೀವೇ ನನ್ನ ಜೀವ, ನೀವೇ ನನ್ನ ದೈವ ಅಂತ ತಿಳ್ಕೊಂಡಿದ್ದೆ. ನಿಮ್ಮ ಮನಸ್ಸು ಮೃದು ಮಲ್ಲಿಗೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ಮೃಗ ಮನಸ್ಸಿನ ಮಾನವರು ಅಂತ ನಾನು ತಿಳ್ಕೊಂಡಿರಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ನಾನೇ ಬದುಕಿರ್ಬೇಕು? ನನ್ ಸತ್ತ ಇಲ್ಲ ದೀಪ, ಕಡಿಮೆ ಆಗಲಿ ನನ್ನ ಮೇಲೆ ಕೋಪ, ಇಲ್ಲ ಅಂದ್ರೆ ಅಂಟಿಕೊಳ್ಳುವುದು ನಿನ್ನ ಶಾಪ. ನನ್ ಬದುಕಬಾರ್ದು, ನನ್ ಸಾಯ್ಲೇಬೇಕು. ಇಷ್ಟೆಲ್ಲ ನೀವು ಮಾತಾಡಿದ್ಮೇಲೆ ನಾನೇ ಬದುಕ್ಬೇಕು ಹೇಳಿ? ಕಾದಿರೋದು ಸಾವು ಅಷ್ಟೇ. ಹ್ಮ್, ನಾನು ನಿನ್ನೊಂದಿಗೆ ಸಾಯುತ್ತೇನೆ. ಸಾಯ್ತೀರಾ? ನೀವು ಚೆನ್ನಾಗಿರಿ. ನಿಮ್ ಪ್ರೀತಿಗಾಗಿ ನನ್ ಪ್ರಾಣ ಕೊಟ್ಮೇಲೆ ಗೊತ್ತಾಗುತ್ತೆ ನಾನ್ ನಿಮ್ಮನ್ನ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೆ ಅಂತ. ಹಾ ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟು ಪ್ರೀತಿ ಮಾಡುತ್ತಿದ್ದಾರೆ ಎಂದು ಈ ಜಗತ್ತಿಗೆ ಗೊತ್ತಾಗುತ್ತದೆ. ಆ ಲೈಲಾ ಮಜುನಂತೆ. ನೀವಾಡುವ ಮಾತು? ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದೇನೆ. ನಿನ್ನನ್ನು ಬಿಟ್ಟು ರಕ್ಷಣೆ ಇರಲು ಸಾಧ್ಯವಿಲ್ಲ ದೀಪ, ಸಾಧ್ಯವಿಲ್ಲ. ಇಷ್ಟೊತ್ತು ನೀವ್ ಆಡಿದ ಮಾತು ಬರೀ ನಾಟಕ. ನಿನ್ನನ್ನು ಸ್ವಲ್ಪ ರಕ್ಷಿಸೋಣ ಅಂತ ಹಾಗೆ ಮಾಡಿದೆ ಅಷ್ಟೇ. ಯು ಪೋಲಿ ನೀವು ಆಡಿದ ಮಾತಿನ ನಿಜವಾಗಿದ್ರೆ ಖಂಡಿತವಾಗ್ಲೂ ನಾನು ಬದುಕ್ತಾ ಇರಲಿಲ್ಲ, ಗೊತ್ತಾ? ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಸಿಗೆ. ಹಾ ದೀಪ, ಒಂದು ಮಾತು. ಅದ್ಯಾವ್ದು ನಿಮ್ ಮಾತು? ಒಂದು ವಾರ ಹೊತ್ತು ಮರಿಬೇಕಾದ್ರೆ ಒಂದು ಕೊಡು ಮೊತ್ತು. ಆಗ್ಲಿ ಶಿವ ಅಂತ ನಿಮ್ಮ ಹಳೆಗತ್ತು. ದೀಪ, ಏನಿದೆ ಪ್ರೇಮದ ಮೊತ್ತು ಕೊಡೆ ಸಿಹಿ ಮುತ್ತು, ನಾನಾಗುವೆ ನಿನ್ನ ಸ್ವತ್ತು. ನಿಮ್ಮ ಪ್ರೀತಿ ಹೋಗಿರುವೆ ಸೋತು, ಕೊಡುವೆ ಬಾರಲ್ಲ ಸಿಹಿ ಮುತ್ತು. ಇದೇ ಸಮಯದಲ್ಲಿ ಒಂದು ಇಂಪಾದ ಗೀತೆ ಬರಲಿ ದೀಪ.